ಮೈಸೂರು ಶಿವಾನಂದ್. ನಿರ್ದೇಶನ ಡಾಕ್ಟರ್ ಅಶ್ವಥ್ ನಾರಾಯಣ ಕೆಪಿ. ಸಂಗೀತ ನಿರ್ವಹಣೆ ನಂಜಪ್ಪ ಎಸ್ ದೊಡ್ಡಮದುರೆ ಹಾಗೂ ನಟರಾಜ್. ಆದಗಳಿಗೆ ಶರಣು ಶರಣಯ್ಯ, ಶರಣೋ ಶರಣಯ್ಯ. ಶರಣು ಶರಣಾರ್ಥಿ. ನಮ್ಮ ಲೋಕದ ತಂದೆಗೆ, ನಮ್ಮ ಲಾಂಛನಕ್ಕೆ ಹಾಗೂ ನಿಮಗೂ ಶರಣು ಶರಣಾರ್ಥಿಗಳು. ತಂದನಾನಿ ತಂದನ್ನ ತಾನನ ತಂದೇನಾ, ತಂದನಾನಿ ತಂದನ್ನ ತಾನನ, ಅಲಲಲಲೆ ತಂದನಾನಿ ತಂದನ್ನ ತಾನನ ತಂದೇನಾ, ತಂದನಾನಿ ತಂದನ್ನ ತಾನನ. ಕೇಳಿ ಕೇಳಿ ಕೇಳಿರಣ್ಣ ನಮ್ಮಯ ಶರಣರ ಮಹಿಮೆಯನ್ನ, ಅಲಲಲಲೆ ಕೇಳಿ ಕೇಳಿ ಕೇಳಿರಣ್ಣ ನಮ್ಮಯ ಶರಣರ ಮಹಿಮೆಯನ್ನ. ಹಾಡಿಕೊಂಡಾಡೇವೋ ನಾವೋ ಶರಣರ ಹಿರಿಮೆಯನ್ನ, ಅಲಲಲಲೆ ಹಾಡಿಕೊಂಡಾಡೇವೋ ನಾವೋ ಶರಣರ ಹಿರಿಮೆಯನ್ನ. ಅಲಲಲಲೆ ತಂದನಾನಿ ತಂದನ್ನ ತಾನನ ತಂದೇನಾ, ತಂದನಾನಿ ತಂದನ್ನ ತಾನನ, ಅಲಲಲಲೆ ತಂದನಾನಿ ತಂದನ್ನ ತಾನನ ತಂದೇನಾ, ತಂದನಾನಿ ತಂದನ್ನ ತಾನನ. ಭಕುತಿಯ ನಾಡಿದೋ ನಮ್ಮದೋ ಮುಕುತಿಯ ಬೀಡಿದೋ, ಅಲಲಲಲೆ ಭಕುತಿಯ ನಾಡಿದೋ ನಮ್ಮದೋ ಮುಕುತಿಯ ಬೀಡಿದೋ, ಅಲಲಲಲೆ ಶರಣರು ಮೆರೆದಂತ ಸಂಗನ ನಮ್ಮಯ ಬೀಡಿದೋ, ಅಲಲಲಲೆ ಶರಣರು ಮೆರೆದಂತ ನಮ್ಮಯ ಸಂಗನ ಬೀಡಿದೋ, ಅಲಲಲಲೆ ತಂದನಾನಿ ತಂದನ್ನ ತಾನನ ತಂದೇನಾ, ತಂದನಾನಿ ತಂದನ್ನ ತಾನನ. ಅಲಲಲಲೆ ಬಸವನ ಬಾಗೇವಾಡಿ ಊರೆಲ್ಲ ಬೆಳಗಿತು ನೋಡಿರಿ, ಅಲಲಲಲೆ ಬಸವನ ಬಾಗೇವಾಡಿ ಊರೆಲ್ಲ ಬೆಳಗಿತು ನೋಡಿರೆ, ಅಲಲಲಲೆ ಜಗವೆಲ್ಲ ಹೊಗಳಿತೋ ನಾವು ಹಾಡಿಕೊಂಡಾಡೇವೋ, ಓ ಜಗವೆಲ್ಲ ಹೊಗಳಿತೋ ನಾವು ಹಾಡಿಕೊಂಡಾಡೇವೋ. ಅಲಲಲಲೆ ತಂದನಾನಿ ತಂದನ್ನ ತಾನನ ತಂದೇನಾ, ತಂದನಾನಿ ತಂದನ್ನ ತಾನನ, ಅಲಲಲಲೆ ತಂದನಾನಿ ತಂದನ್ನ ತಾನನ ತಂದೇನಾ, ತಂದನಾನಿ ತಂದನ್ನ ತಾನನ. ಅಲಲಲಲೆ ಕೇಳಿ ಕೇಳಿ ಕೇಳಿರಣ್ಣ ನಮ್ಮಯ ಶರಣರ ಮಹಿಮೆಯನ್ನ, ಅಲಲಲಲೆ ಹಾಡಿಕೊಂಡಾಡೇವೋ ನಾವೋ ಶರಣರ ಹಿರಿಮೆಯನ್ನ. ಅಲಲಲಲೆ ತಂದನಾನಿ ತಂದನ್ನ ತಾನನ ತಂದೇನಾ, ತಂದನಾನಿ ತಂದನ್ನ ತಾನನ. ಮಹಾತ್ಮಲಯ. ಶರಣು ಶರಣಾರ್ಥಿ. ತಮಗೆಲ್ಲ ಈ ಕಲ್ಯಾಣ ನಗರಿಗೆ ಸ್ವಾಗತ ಸುಸ್ವಾಗತ. ಭಕುತಿಯ ಭಂಡಾರ ಈ ಕಲ್ಯಾಣ ನಗರ, ಶಿವಶರಣರ ಕೈಲಾಸ. ಮಹಾಮಹಿಮರು ಶರಣ ಶ್ರೇಷ್ಠರು ಮೇಳೈಸಿದ ನಾಡು, ಅನುಭಾವಿಗಳ ಅನುಪಮ ಅನುಭವ ಮಂಟಪ ಈ ಕಲ್ಯಾಣ ನಗರ. ಇಲ್ಲಿ ನುಡಿಮುತ್ತುಗಳೆಲ್ಲ ವಚನಗಳಾದವು, ಅವು ನಿತ್ಯದ ಬದುಕಿನ ಚೇತನವಾದವು. ಎಲ್ಲರ ಬಾಯಲ್ಲೂ ಹಾಡಾಗಿ ಉಳಿದವು ಕುಣಿದವು. ಜ್ಞಾನ ದೇಗುಲವಾಯಿತು ಈ ಕಲ್ಯಾಣ ನಗರ. ಬಸವ ತತ್ವದ ಬೆಳಕನ್ನು ಜಗತ್ತಿಗೆ ನೀಡುವ ಮಹಾಮನೆ ಆಯಿತು. ಆಹಾ ಆಹಾ, ಕಲ್ಯಾಣ ನಗರಿಯ ಪರಿಯ ನಾನೆಂದು ವರ್ಣಿಸಲಿ ಪ್ರಭು. ಬಿಜ್ಜಳರ ಆಸ್ಥಾನ ಕರಣಿಕ ಬಸವಣ್ಣ ಇಂದು ಮಹಾಮಂತ್ರಿ. ಕಾಯಕವೇ ಕೈಲಾಸ, ಸತ್ಯ ನುಡಿಯುವುದೇ ಸ್ವರ್ಗ, ಮಿಥ್ಯೆ ನುಡಿಯುವುದೇ ನರಕ. ದೇಶ ಧರ್ಮದ ಔದಯ. ಕಳಬೇಡ ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ದಾಸಿ ಪುತ್ರನಾಗಲಿ ವೇಶ್ಯ ಪುತ್ರನಾಗಲಿ ಸಾಕ್ಷಾತ್ ಶಿವನೆಂಬೆ. ಆಹಾ ಆಹಾ, ಆದಿ ಅಂತ್ಯಜರ ಮೈಮನಗಳಲ್ಲಿ ಪುಳಕ ತಂದ ಭಕ್ತಿ ಭಂಡಾರಿ ಬಸವಣ್ಣ ಕಲ್ಯಾಣದಲ್ಲಿ ಮೈದಳೆದ ಅನುಭವ ಮಂಟಪಕ್ಕೆ ಲಕ್ಷ ಲಕ್ಷ ಬಸವಾನುಯಾಯಿಗಳ
ಪ್ರವಾಹ, ಕಲ್ಲು ಕುಟ್ಟಿಗ ದೇಗುಲವಾದ, ಚಿನಿವಾರ ಚಕ್ಕ ಬಂಗಾರವಾದ, ಮೇದರವ ಜಾತಿ ಜಾತಿಯ ಹೆಣೆದ, ಅರಸ ಸಂಗಮೇಶನ ತೊತ್ತಾದ, ಬೆತ್ತಲಾದವಳು ಬಯಲ ಕಂಡಳು, ಮೋಚಿ ಸಂಗಮನ ಕಾಲಕೆರವಾದ, ಜಾತಿ ಶೋಷಣೆ ಇಲ್ಲದ, ಅಸ್ಪೃಶ್ಯವಿಲ್ಲದ ಹೆಣ್ಣನ್ನು ತಾಯೆಂಬ ಈ ಬಸವನ ನಾಡಿನಲ್ಲಿ ಶಿವಶರಣರ ಮಹಾಮೇಳ. ಬಸವನೇ ಕಲ್ಯಾಣ, ಕಲ್ಯಾಣವೇ ಬಸವ. ಪಂಥಕ್ಕೆ ನಮ್ಮ ಕಲಿದೇವರ ದೇವ ಮಡಿವಾಳ ಮಾಚಿದೇವರು ಸೇರಿದರು. ಈ ಮಡಿವಾಳ ಮಾಚಿದೇವ ತಾನೂ ಅಲ್ಲ, ಸಾಕ್ಷಾತ್ ವೀರಭದ್ರನ ಅವತಾರವೇ. ವೀರಾದಿ ವೀರ, ಶೂರಾದಿ ಶೂರ, ಅರಂಜ್ಯೋತಿಯ ಪರಾತ್ಪರ ನಮ್ಮ ಈ ವೀರಭದ್ರ. ಒಮ್ಮೆ ದಾಕ್ಷಾಯಿಣಿಯ ತಂದೆ ಸೂರದಕ್ಷ ಬ್ರಹ್ಮನನ್ನು ಸಂಹರಿಸಿ ಕೈಲಾಸ ನಗರಿಯ ಒಡ್ಡೋಲಗಕ್ಕೆ ವೀರಾದೇಶದಿಂದ ದೋರ್ಪದಿಂದ ನುಗ್ಗಲಾಗಿ ಪರಶುವನು ಕೋಪಗೊಂಡು, ಮಗನೇ ವೀರಭದ್ರ, ನಿನ್ನ ವಿಜಯೋತ್ಸವ ನನಗೆ ತುಂಬಾ ಸಂತೋಷ ತಂದಿತಾದರೂ ತುಂಬು ಸಭೆಯಲ್ಲಿ 16 ಜನರೆದುರಲ್ಲಿ ಆದ ಅಪಚಾರದ ಪ್ರಾಯಶ್ಚಿತ್ತಕ್ಕಾಗಿ ನೀನು ಭೂಲೋಕದಲ್ಲಿ ಜನ್ಮವೆತ್ತು ಎಂಬುದಾಗಿ ಶಾಪವನಿತ್ತ. ಆಗ ನಮ್ಮ ವೀರಭದ್ರನು ತನ್ನ ವರ್ತನೆಗೆ ಮರಗಿ ಪಶ್ಚಾತ್ತಾಪದಿಂದ ಈ ಶಾಪಕ್ಕೆ ವಿಮೋಚನೆ ಏನೆಂದು ಕೇಳಲು, ಭೂಲೋಕದಲ್ಲಿ ಚಿನ್ಮೈಶ್ವರರ ವಸ್ತ್ರವನ್ನು ತೊಳೆಯಲು ಹಿಂಗುವುದು ನಿನ್ನೆಲ್ಲ ದೋಷ ಎಂದ. ಪಿತೃವಾಕ್ಯ ಪರಿಪಾಲಕನಾದ ಶ್ರೀ ವೀರಭದ್ರ ಭೂಲೋಕದ ಇಂಪರಿಕೆ ಗ್ರಾಮದಲ್ಲಿ ಜನ್ಮವೆತ್ತಿ ಮಾಚಿದೇವನಾದ. ಪೂರ್ಣ ಚಂದ್ರನಂತೆ ಶಿವಕಲ ಪ್ರಪೂರ್ಣ ತೇಜೋ ವಿರಾಜಮಾನ ಮಾಚಿದೇವ ಶಾಸ್ತ್ರ ಪಾರಂಗತನಾಗಿ ಪ್ರಬುದ್ಧನಾಗಿ ಹೊಟ್ಟೆ ತಳೆಯುವ ಕಾಯಕದಲ್ಲಿ ಬೆಳೆದ. ಹೀಗಿರಲು ಭಕ್ತಿ ಭಂಡಾರಿ ಬಸವನ ಕಲ್ಯಾಣ ಮಾಚಿದೇವರು ತನ್ನತ್ತ ಕೈ ಬೀಸಿ ಕರೆಯಿತು. ಎಡಗೈಯಲ್ಲಿ ವೀರಗಂಟೆ, ಬಲಗೈಯಲ್ಲಿ ಜಲಪಿಸ ತರವಾಳ, ರುದ್ರಾಕ್ಷಾಲಂಕೃತ ಭಸ್ಮಧಾರಿ. ಏನೆದ್ದು ಬಣ್ಣಿಸಲಿ ಅವನ ಪರಿ. ವೀರಗಾಸೆ ಹಾಕುತ್ತಾ ಬಂದ ನಮ್ಮ ಕಲಿದೇವರ ದೇವ ಮಡಿವಾಳ ಮಾಚಿದೇವ. ಮಡಿವಾಳ ಮಾಚಿದೇವರಿಗೆ, ಮಡಿವಾಳ ಮಾಚಿದೇವರಿಗೆ, ಮಡಿವಾಳ ಮಾಚಿದೇವರಿಗೆ.
ಮೆಟ್ಟಿದ ನಾವಿಗೆ ಎಡಹಸ್ತದಲ್ಲಿ ಬಾಕು ಬಲಹಸ್ತದಲ್ಲಿ ಖಡ್ಗ ಇಂದಪ್ಪಾರ ಮತ್ತೆರಡು ಆಯುಧಗಳನ್ನು ಧರಿಸಿಕೊಂಡು ನಮ್ಮ ವೀರಭದ್ರ ದೇವರು ಬರುವ ರಭಸಕ್ಕೆ ಭೂಮಿ ಭೂಮಂಡಲವೇ ಗಡಗಡಲು ನಡುಗುತ್ತಾ ಹುಣ್ಣುಗಳು ಹಾರುತ್ತಾ ಚಿಕ್ಕೆಗಳು ಚದುರುತ್ತಾ ಕೋಟಿ ಸೂರ್ಯ ಪ್ರಕಾಶವೇ ಮೂರ್ತಿ ಭರಿಸಿದಂತೆ ಅಭಿನವಿಗೆ ರುದ್ರ ಕರುಣಾ ಸಮುದ್ರ ಲಿಂಗಾಂಗೆ. ವಾಯುವಿನ ಗುಣವ ಸರ್ಪ ಬಲ್ಲದು, ಮಧುರದ ಗುಣವ ಇರುವೆ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು, ಬೇಳೆಯ ಗುಣವ ಕೋಳಿ ಬಲ್ಲದು. ಇದು ಕಾರಣ ಈ ಮನುಷ್ಯ ಜನ್ಮದಲ್ಲಿ ಬಂದು ಶಿವಜ್ಞಾನಾಮೃತವನ್ನು ಅರಿಯದಿರ್ದೆಡೆ ಈ ಕಾಗೆ ಕೋಳಿಗಳಿಗಿಂತ ಕೀಳು ಕಾಣ ಕಲಿದೇವರ ದೇವ. ರಾಜ ಪರಮೇಶ್ವರ ಕಾಳಂಜ ಪುನರಾದೀಶ ಸುವರ್ಣ ಋಷಭಧ್ವಜ ಮರುಗ ತೂರ್ಯ ನಿಘೋಷಣ ಕುಲ ಕಮಲ ಮಾರ್ತಾಂಡ ಕದನ ಪ್ರಚಂಡ ಮಾನ ಕನಕಾಚಾಳ ಸುಭಟರಾದಿತ್ಯ ಕಲಿಗಳಂಕುಶ ಶರಣಾಗತ ವಜ್ರ ಪಂಜರ ಪರನಾರಿ ಸಹೋದರ ಶನಿವಾರ ಸಿದ್ಧಿಗಿರಿ ದುರ್ಗಮಲ್ಲ ವೈರೀಪ ಕಂಠೀರವ ನಿಶಂಕಮಲ್ಲರಾಯ ಸಮುದ್ರಣ ಭುಜಬಲ ಚಕ್ರವರ್ತಿ ತ್ರಿಭುವನ ಮಲ್ಲ ಬಿಜ್ಜಳ ದೇವ ಮಹಾಪ್ರಭು ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ಅವು ಮೊಳೆತು ಮರವಾಗುತ್ತಿವೆ. ಆಚಾರ ವಿಚಾರಗಳು ಒಂದೇ ಆಗುವ ಕಾಲ ದೂರವಿಲ್ಲ ಕಲಾವಿದ. ಮೊಳೆಯುವ ಬೀಜಕ್ಕೆ ಬೆಳೆಯುವ ಗಿಡಕ್ಕೆ ನೀರು ಹನಿಯ ಚಿಂತೆ ಹೊರತು ಗುಡುಗು ಸಿಡಿಲುಗಳ ಭಯವಿಲ್ಲ. ನಿಮ್ಮ ಮಾತು ದಿಟವಾದರೆ ಕಲ್ಯಾಣಕ್ಕನ ಆಸೆಯೂ ದಿಟವಾದಂತೆಯೇ ಸರಿ. ನಾನು ನಿಮ್ಮ ಮನೆಯ ಸೊಡರು ಹಚ್ಚುತ್ತೇನೆಂದಾಯಿತು. ಈಗ ನಾನು ನಿನ್ನ ಅರ್ಥ ಮಾಡಿಕೊಂಡು ಜಾಣನಾದೆ. ಸದ್ಯ ಬಸವಣ್ಣವರು ಕೆಡಲಿಲ್ಲ. ತಪ್ಪು, ಈಗಲೂ ಬಸವೇಶ್ವರು ಕೆಟ್ಟರು. ನನ್ನ ತಲೆ ಸಿಡಿಯೋ ಮಾಡುವ ಅದೇನೆಂದು ಬಿಡಿಸಿ ಹೇಳು ಕಲಾವತಿ. ಶರಣ ಮಾಚಿದೇವರನ್ನು ಆಹ್ವಾನಿಸಲು ಹೊರಟ ನೀವು ಇಲ್ಲಿ ಕಾಲಹರಣ ಮಾಡುತ್ತಿದ್ದರೆ ಅಲ್ಲಿ ನಿಮಗಾಗಿ ಕಾಯುತ್ತಿರುವ ಚನ್ನಬಸವಣ್ಣನವರು ಕೆಟ್ಟಂತೆ ಅಲ್ಲವೇ? ಹಾ, ನಿನ್ನ ಮಾತು ಎಲ್ಲವನ್ನೂ ಮರೆಸಿತು. ನಡೆ ಹೋಗೋಣ. ಆಗಲೇ ಬೇಡವೆಂದಿರಿ? ಆಚಾರಗಳು ವಿಚಾರಕ್ಕಿಳಿಯುವ ವೇಳೆ ಈಗಾಗಲೇ ಬಂದಿದೆ. ನಡಿ, ಶರಣ ಮಾಚಿದೇವರ ದರ್ಶನ ಪಡೆಯೋಣ. ಎತ್ತೆತ್ತ ನೋಡಿದರತ್ತ ಬಸವನೆಂಬ ಕಲಿದೇವಯ್ಯ, ಕಲಿದೇವರ ಕೃಪೆಯೋ, ಓ ಕಲಿದೇವರ ಕೃಪೆಯೋ. ಕಲ್ಯಾಣದ ನಗರದಲ್ಲಿ ಮಡಿವಾಳ ಮಾಚಯ್ಯ ಬಟ್ಟೆ ಹೊಗೆಯೋ ಕಾಯಕ ಮಾಡುತ್ತಾ ಜಾತಿ ಭೇದವ ಮಳೆಯುತ್ತಿದ್ದ. ಮಾಚಯ್ಯ ಮಾಚಯ್ಯ ಮಡಿವಾಳ ಮಾಚಯ್ಯ, ಮಡಿವಾಳ ಮಾಚಯ್ಯ. ಕಲಿದೇವಯ್ಯ ಕಲಿದೇವಯ್ಯ, ಕಲಿದೇವರ ಕೃಪೆಯೋ, ಓ ಕಲಿದೇವರ ಕೃಪೆಯೋ. ಕಲ್ಯಾಣದ ನಗರದಲ್ಲಿ ಮಡಿವಾಳ ಮಾಚಯ್ಯ ಬಟ್ಟೆ ಹೊಗೆಯೋ ಕಾಯಕ ಮಾಡುತ್ತಾ ಜಾತಿ ಭೇದವ ತೊಳೆಯುತ್ತಿದ್ದ. ಮಾಚಯ್ಯ ಮಾಚಯ್ಯ ಮಡಿವಾಳ ಮಾಚಯ್ಯ, ಮಡಿವಾಳ ಮಾಚಯ್ಯ, ಮಡಿವಾಳ ಮಾಚಯ್ಯ.
ಎನ್ನಂಗದಾಚಾರದಲ್ಲಿ ಸಂಘ ಬಸವಣ್ಣನ ಕಂಡೆನು, ಎನ್ನ ಮನದ ಅರಿವಿನಲ್ಲಿ ಚೆನ್ನ ಬಸವಣ್ಣನ ಕಂಡೆನು, ಎನ್ನ ಭಾವದ ಕೊನೆಯ ಮೊನೆಯ ಮೇಲೆ ಅಲ್ಲಮ ಪ್ರಭು ದೇವರ ಕಂಡೆನು. ಎಲೆ ಕಲಿದೇವರ ದೇವ, ನಿಮ್ಮ ಶರಣರ ಘನವನ್ನು ಎನ್ನ ಸರ್ವಾಂಗದಲ್ಲಿ ಕಂಡು ನಮೋ ನಮೋ ಎನ್ನುತ್ತಿದ್ದೇನೆ. ಕಾಯಕದಲ್ಲಿ ಮಿಂದ ಶರಣಂಗೆ ಸೇವೆಯವರ ತಪ್ಪ ಹಿಡಿದನೆಂದಡೆ ಕಾರ್ಯವೆಂದು ನಡೆಯುವುದಯ್ಯ. ಆವ ಗುಣಕ್ಕೆ ಮುನಿಯಬೇಕಲ್ಲದೆ ಲಾಂಛನಕ್ಕೆ ಮುನಿಯಬೇಕೆ? ಮುಗ್ಗಿದ ತುರುಗನ ಕಾಲ ಕತ್ತರಿಸುವುದುಂಟೆ, ಕಚ್ಚುವ ತಿಗುಣೆಗಾಗಿ ಮನೆಯ ಸುಟ್ಟವರುಂಟೆ. ಕಲಿದೇವರ ದೇವನಲ್ಲಿ ತಪ್ಪ ಹಿಡಿಯಲಿಲ್ಲ ಕೇಳ ಚಂದಯ್ಯ. ಅಣ್ಣ, ತಾವು ಇಲ್ಲಿ ಶರಣು ಶರಣಾರ್ಥಿ. ಸಿಂಹದ ಮುಂದೆ ಜಿಂಕೆಯ ಜಿಗಿದಾಟವೇ, ಪ್ರಳಯಾಗ್ನಿಯ ಮುಂದೆ ಪತಂಗದಾಟವೇ, ಸೂರ್ಯನ ಮುಂದೆ ಕೀಟದಾಟವೇ, ನಿಮ್ಮ ಮುಂದೆ ಎನ್ನಾಟವೇ ಕಲಿದೇವರ ದೇವ. ಸುಖ ಒಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ, ದುಃಖ ಒಂದು ಕೋಟ್ಯಾನುಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ. ಲಿಂಗಾರ್ಚನೆ ಮಾಡುವಲ್ಲಿ ಬಸವಣ್ಣನ ನೆನೆವೆ, ಜಂಗಮಾರ್ಚನೆ ಮಾಡುವಲ್ಲಿ ಬಸವಣ್ಣನ ನೆನೆವೆ. ಅಣ್ಣ ಬಸವಣ್ಣ ಬಸವಣ್ಣ, ನೀನಿಲ್ಲದೆ ಭಕ್ತಿ ಇಲ್ಲ, ನೀನಿಲ್ಲದೆ ಮುಕ್ತಿ ಇಲ್ಲ, ನೀನಿಲ್ಲದೆ ನಮಗೆ ಶಕ್ತಿ ಇಲ್ಲ. ಅಣ್ಣ ಬಸವಣ್ಣ ಬಸವಣ್ಣ, ಇದುವೇ ಕಾರಣ ಬಸವಣ್ಣ. ಕಲಿಯುಗದ ದೇವ ನೀನಣ್ಣ, ಅಣ್ಣ ಬಸವಣ್ಣ ಬಸವಣ್ಣ ಬಸವಣ್ಣ. ದಿಟವಾಗಿಯೂ ಮಹದಾಶ್ಚರ್ಯವಾಗುತ್ತಿದೆ. ನಾನೇ ಬಸವೇಶನೆಂದು ತಮಗೆ ಹೇಗೆ ಅರಿವಾಯಿತು? ತಮ್ಮ ದಿವ್ಯ ತೇಜಸ್ಸಿನಿಂದಲೇ ಕಂಡುಕೊಂಡೆ, ನಿಮ್ಮ ಭವ್ಯ ವರ್ಚಸ್ಸಿನಿಂದಲೇ ತಿಳಿದುಕೊಂಡೆ. ಇದು ಮತ್ತಾರೂ ಅಲ್ಲ, ನಮ್ಮ ಸಂಘ ಬಸವಣ್ಣನೆಂದು. ಧನ್ಯನಾದೆ ಅಣ್ಣ, ಧನ್ಯನಾದೆ. ಸಾರ್ಥಕವಾಯಿತು ನನ್ನ ಜನ್ಮ, ಪುನೀತವಾಯಿತು. ನನ್ನ ಬಹುಜನ್ಮಗಳ ಪುಣ್ಯದ ಫಲ ಇಂದು ಲಭಿಸಿದೆ. ಶರಣ್, ಇಂದು ನಿಮ್ಮ ದರ್ಶನ ಭಾಗ್ಯದಿಂದ ಮಾತುಗಳೇ ಹೊರಡದಂತಾಗಿವೆ. ನಿಮ್ಮ ನಡೆ ನುಡಿ ಬಲ್ಲವರಿಂದ ಕೇಳಿ ನಿಮ್ಮನ್ನು ಕಾಣುವ ಮಹದಾಸೆ ಹೊತ್ತು ಆ ಹಿಂಬರಿಗೆಯಿಂದ ಈ ಭಕ್ತಿಯ ಭಂಡಾರ ಕಲ್ಯಾಣ ನಗರಿಗೆ ಓಡೋಡಿ ಬಂದೆ. ಅನುಭವ ಮಂಟಪದ ಕಂಪು ನನ್ನನ್ನು ಕೈ ಬೀಸಿ ಕರೆಯಿತು, ವಚನ ಭಂಡಾರದ ಸೊಡರು ನನ್ನನ್ನು ಬಡಿದೆಬ್ಬಿಸಿತು. ಎಂದು ಕಾಣುವೆನೋ ನಿಮ್ಮನ್ನು ಎಂದು ಹಂಬಲಿಸುತ್ತಿದ್ದೆ. ಇಂದು ಸಂತಸ ಉಕ್ಕಿ ಹರಿದಿದೆ. ಆದರೆ ಅಣ್ಣ, ನನ್ನ ವಚನಗಳು ತಮ್ಮ ಬಾಯಲ್ಲಿ. ಅಚ್ಚರಿ ಪಡಬೇಕಾದದ್ದೇನೂ ಇಲ್ಲ. ತಾವು ಬರುವ ಮುನ್ನವೇ ತಮ್ಮ ವಚನಗಳು ಅನುಭವ ಮಂಟಪದಲ್ಲಿ ಸೇರಿ ಹೋದವು. ಅನುಭವ ಮಂಟಪದಲ್ಲಿ ತಮ್ಮ ಬಗ್ಗೆ ದೀರ್ಘ ಚರ್ಚೆಯೇ ನಡೆಯಿತು. ಈಗಾಗಲೇ ಕಾಯಕ ಯೋಗಿಗಳು ನಿಮ್ಮ ವಚನಗಳನ್ನು ಹಳ್ಳಿಗಳಲ್ಲಿ ಸಾರುತ್ತಾ ಹಾಡುತ್ತಾ ಹರಡುತ್ತಿದ್ದಾರೆ. ಎಲ್ಲ ಆ ಕಲಿದೇವನ ಲೀಲೆ. ಮಹಾಸಾಗರದಂತಿರುವ ಈ ಅನುಭವ ಮಂಟಪದಲ್ಲಿ ಕೇವಲ ಬಿಂದುವಾಗಿ ಬೆರೆಯಲು ನಾ ಬಂದಿರುವೆ. ನನ್ನನ್ನು ಸ್ವೀಕರಿಸಿ ತಂದೆ. ತಾವು ಅನುಭವ ಮಂಟಪದಿಂದ ಕಲಿಯುವುದಕ್ಕಿಂತ ತಮ್ಮಿಂದಲೇ ಕಲಿಯುವುದು ಹೆಚ್ಚಿದೆ ಎನಿಸುತ್ತಿದೆ. ನರರ ಹೊಗಳಿದಡೆ ಗತಿ ಇಲ್ಲ, ಸುರರ ಹೊಗಳಿದಡೆ ಗತಿ ಇಲ್ಲ, ಹರಿ ಬ್ರಹ್ಮ ಇಂದ್ರ ಚಂದ್ರಾದಿಗಳ ಹೊಗಳಿದಡೆ ಗತಿ ಇಲ್ಲ. ಪರಸತಿ ಪರದನಗಳಿಗಳುಪಿ ದುರ್ಯೋಧನ ಕೀಚಕ ರಾವಣರೆಂಬುವವರು ಮರಣವಾಗಿ ಹೋದ ಸಂಗತಿಯನ್ನು ಹೇಳಿ ಕೇಳಿದಡೇನು ಗತಿ ಇಲ್ಲ. ಶ್ರೀ ಗುರುವಿನ ಚರಣವನ್ನರಿಯದ ಕಿರುಕುಳ ದೈವದ ಬೋಧೆ ಕೇಳಿ ಆನು ಬದುಕಿದೆನೆಂಬ ಕವಗಮಕಿ ನಾನಲ್ಲ. ಹರ ನಿಮ್ಮ ನೆನೆವ ಶರಣರ ಚರಣದ ಗತಿಯಲ್ಲಿಪ್ಪೆನೆಂದ ಕಲಿದೇವ. ಪಂಡಿತನು ನಾನಲ್ಲ, ವಚನಕಾರನೆಂದು ಭಾವಿಸಿಲ್ಲ. ಆ ಕಲಿದೇವರ ದೇವ ಆಡಿಸಿದುದನ್ನು ಆಡುತ್ತೇನೆ, ಹೇಳಿದುದನ್ನು ಮಾಡುತ್ತೇನೆ. ಅನುಭವ ಮಂಟಪದ ಭಕ್ತಿ ಪ್ರಭೆಗೆ ನನ್ನನ್ನು ಸ್ವೀಕರಿಸಿ ಅಣ್ಣ. ಆಚಾರಕ್ಕೂ ವಿಚಾರಕ್ಕೂ ಹೊಂದದ ನಿಮ್ಮ ಕೌತುಕದ ವ್ಯಕ್ತಿತ್ವದ ಬಗ್ಗೆ ಅರಿಯಬೇಕಾಗಿದೆ ಮಾಚಿದೇವರೇ. ಶರಣನಿಗೊಪ್ಪದ ಶಸ್ತ್ರ ನಿಮ್ಮ ಕೈಯಲ್ಲಿ, ಶೋಭಿಸದ ಆವೇಶ ನಿಮ್ಮ ನಡೆಯಲ್ಲಿ. ಅನ್ಯರ ಕಣ್ಣಿಗೆ ಶರಣ ಈ ರೀತಿ ಕಾಣುವುದು ನಮಗೆ ಹೊಸ ಅನುಭವ ತರುತ್ತಿದೆ. ಬಿರುನುಡಿಗಳೆನಿಸಿದಲ್ಲಿ ಕ್ಷಮೆ ಇರಲಿ ಮಹಂತರೆ. ಪರಶಿವ
ಸದಾಶಿವನ ಕೈಯಲ್ಲಿ ತ್ರಿಶೂಲ, ಗಜಮುಖನ ಕೈಯಲ್ಲಿ ಅಂಕುಶ, ಶರವಣ ಭರ್ಜಿದಾರಿ, ಶಿವಗಣಗಳೆಲ್ಲ ಶಸ್ತ್ರರಹಿತರಲ್ಲ. ಇನ್ನು ಆ ಮಹಾತಾಯಿ ಪಾರ್ವತಿ ಹಿಡಿಯದ ಅಸ್ತ್ರವಿಲ್ಲ. ದುರುಳ ದಕ್ಷಿಣ ಚಂಡಾಡಿದ ವೀರಭದ್ರ ನನ್ನ ಮೈದುಂಬಿದ್ದಾನೆ. ಖಡ್ಗವನ್ನಾಡಿಸಲು ನನಗೆ ಬಾರದು. ನನ್ನ ನಂಬಿ ಶ್ರೇಷ್ಠರೇ, ನನ್ನ ಕೈಯ ಖಡ್ಗ ಎಂದು ಯಾರನ್ನೂ ಘಾಸಿಗೊಳಿಸಿಲ್ಲ. ಅದು ನನ್ನ ಕಾಯದ ಅವಿಭಾಜ್ಯ ಅಂಗವಾಗಿ ಹೋಗಿದೆ. ಅದನ್ನೆಂದು ನನ್ನೊಳಗಣ ಭದ್ರ ಬಳಸುವನೋ ನಾನರಿಯೆ. ನನ್ನ ಈ ಮಾತು ಕಲಿದೇವರಾಣೆಗೂ ಸತ್ಯ. ಅನುಭವ ಮಂಟಪ ತಮಗಾಗಿ ಕಾತರಿಸುತ್ತಿದೆ. ಶರಣರ ಶ್ರೇಣಿಯಲ್ಲಿ ತಾವು ವಿಜೃಂಭಿಸುವ ಕಾಲ ದೂರವೇನಿಲ್ಲ. ನಾನಿನ್ನು ಬರುತ್ತೇನೆ. ಅಣ್ಣ, ನನ್ನ ಅಭೀಷ್ಟೇ ಇಷ್ಟೇ. ಬಸವಣ್ಣನ ಮನೆಯ ಊಡಿಗದವನಾಗಿ ಭಕ್ತಿ ಪ್ರಸಾದವ ಬೇಡು. ಚೆನ್ನ ಬಸವಣ್ಣನ ತೊತ್ತಿನ ಮಗನಾಗಿ ಒಗ್ಗ ಪ್ರಸಾದವ ಬೇಡು. ಪ್ರಭುದೇವರ ತೊತ್ತಿನ ಮಗನಾಗಿ ಜ್ಞಾನ ಪ್ರಸಾದವ ಬೇಡು. ಸಿದ್ದರಾಮಯ್ಯನ ಮನೆಯ ಮಗನಾಗಿ ಪ್ರಾಣ ಪ್ರಸಾದವ ಬೇಡು. ಶರಣು ಶರಣಾರ್ಥಿ. ಅಣ್ಣ, ತಾವು ಇಲ್ಲಿ ಶರಣು ಶರಣ. ನಾವು ಕಾಯಕ ಯೋಗಿ ಮಡಿವಾಳ ಮಾಚಿದೇವರನ್ನು ಭೇಟಿಯಾಗಲು ಬಂದೆವು. ಮಾಚಿದೇವರೇ, ಇವರೇ ನಮ್ಮ ಶರಣ ಹರಳಯ್ಯ ಹಾಗೂ ಮಧುವರಸರ ಮಕ್ಕಳು, ಕಲ್ಯಾಣದ ಭವಿಷ್ಯದ ಕುಡಿಗಳು. ಇವರ ರಕ್ಷಣೆ ನಿಮ್ಮ ಹೊಣೆ. ನಾನಿನ್ನು ಬರುತ್ತೇನೆ. ಶರಣು ಶರಣಾರ್ಥಿ. ಜಗದ ಕೊಳೆಯ ತೊಳೆಯೋ ಬಾರೋ ಮಾಚಯ್ಯ ನೀನು, ಜಗದ ಕೊಳೆಯ ತೊಳೆಯೋ ಬಾರೋ ಮಾಚಯ್ಯ ನೀನು. ಬರದಿದ್ರೆ ಜಗಕ್ಕೆಲ್ಲ ಕೊಳಕುತ್ತಾನ ಓ ಮಾಚಯ್ಯ, ಓ ಮಾಚಯ್ಯ. ಜಗದ ಕೊಳೆಯ ತೊಳೆಯೋ ಬಾರೋ ಮಾಚಯ್ಯ ನೀನು, ಜಗದ ಕೊಳೆಯ ತೊಳೆಯೋ ಬಾರೋ ಮಾಚಯ್ಯ ನೀನು. ಜಗದ ಕೊಳೆಯ ತೊಳೆಯೋ ಬಾ. ಕೇಳಿದ ಅಪ್ಪಣ್ಣನವರೇ, ಬಿಜ್ಜಳನ ಕಲ್ಯಾಣ ಬಸವನ ನಾಡಾಗ್ತಾ ಇದೆ. ಗಿಡ ಮರಗಳು ಪ್ರಾಣಿ ಪಕ್ಷಿಗಳು ಲಿಂಗಧಾರಿಗಳಾಗಿಲ್ಲ ಅಷ್ಟೇ ನೋಡಿ. ಬಸವನ ಮಾತಿಗೆ ಪ್ರಭುಗಳು ಕೋಲೆ ಬಸವನಂತೆ ತಲೆ ಆಡಿಸುತ್ತಿದ್ದಾರೆ. ಈ ಬಸವ ಶಸ್ತ್ರಾಗಾರವನ್ನೆಲ್ಲ ಶರಣರಿಗೆ ಸೂರ ಬಿಟ್ಟು ಬೊಕ್ಕಸದ ಹಣವನ್ನೆಲ್ಲ ಭಲೇ ಬಸವೇಶ್ವರರೇ, ತಮ್ಮ ಪರಂಗೇತ ಜ್ಞಾನಕ್ಕೆ ಶರಣಾದೆ. ಈ ಅಳುಕು ನನ್ನನ್ನೂ ಬಿಟ್ಟಿಲ್ಲ ಪ್ರಭು. ಏನ ಹೇಳಲಿ, ಎತ್ತ ಹೇಳಲಿ? ಮಾಚಿದೇವರ ಮೈದುಂಬಿದ ದೈವವೇ ಸತ್ಯ ನಿರ್ಣಯಿಸಲಿ. ಶರಣ ಸಮುದಾಯಕ್ಕೆ ಅಂಟಿದ ಈ ಅಪಕೀರ್ತಿಯನ್ನು ಆ ಕೂಡಲ ಸಂಗಮನೇ ಹರಿಸಲಿ. ಈ ಬಸವ ನಿರ್ವಿಕಾರಿ ಎಂಬುದನ್ನು ಆತನೇ ಹೇಳಲಿ. ಅಂದರೆ ತೀರ್ಪನ್ನು ದೈವವೇ ನೀಡಬೇಕೆನ್ನುವಿರಾ? ಹೌದು ಪ್ರಭು. ಆಸ್ಥಾನದ ಕಾಯ್ದೆಯಂತೆ ಮಾಚಿದೇವ ಶಿಕ್ಷೆಗೊಳಗಾಗಲಿ. ಸತ್ಯ ಕಂಡ ಸಂಗಮ ಮಾಚಿದೇವರನ್ನು ಕಾಯಲಲ್ಲವೇ? ಶರಣರ ಹೂರಣವ ಬಲ್ಲ ಸಂಗಮ ಅವರ ಮೇಲಣ ದೋಷ ಹರಣ ಮಾಡಲಲ್ಲನೆ? ಶರಣ ಪಂಥದ ಘನತೆಯನ್ನು ಎತ್ತಿ ಹಿಡಿಯನೆ ಆ ಸಂಗಮ ದೇವ? ನಿಮ್ಮ ಮಾತುಗಳಲ್ಲಿ ಆ ಕೂಡಲ ಸಂಗಮನ ಕಂಡಂತಾಯ್ತು ಬಸವೇಶ್ವರ. ಆತನ ಇಚ್ಛೆಯೇ ತಮ್ಮ ಮಾತು ಎನಿಸುತ್ತದೆ. ಶರಣ ಪಂಥವನ್ನು ಪುಟಕ್ಕಿಡ ಹೊರಟ ತಮ್ಮ ಅಭಿಪ್ರಾಯಕ್ಕೆ ನಾನು ಬದ್ಧನಾಗಿದ್ದೇನೆ ಅಣ್ಣ. ಬಸವಣ್ಣ, ನಮ್ಮ ಶರಣ ಪಂಥದ ಘನತೆ ಗೌರವಗಳು ನಿಮ್ಮ ಕೈಯಲ್ಲಿದೆ ಸಂಗಮ ದೇವ. ಮಾಚಿದೇವರಿಗೆ ಕಟ್ಟಳೆ ಯಾವ ಶಿಕ್ಷೆಯನ್ನು ವಿಧಿಸುತ್ತದೆ ಬಸವೇಶ್ವರರೇ? ಮದಿಸಿದ ಸಲಗನ ಕಾಲ ತುಳಿತಕ್ಕೆ ಪ್ರಭು ಆಜ್ಞೆ ನೀಡಿದ್ದೇನೆ. ಶರಣ, ಕಲ್ಯಾಣ ನಗರದ ಸತ್ಪ್ರಜೆಯಾದ ಮಾದನೆಂಬಾತನನ್ನು ಕೊಲೆ ಮಾಡಿದ ಅಪರಾಧಕ್ಕಾಗಿ ಅವನಿಗೆ ಮರಣದಂಡನೆ ವಿಧಿಸಲಾಗಿದೆ. ಕೇಳ್ರಪ್ಪ, ಕೇಳ್ರೆ. ವಿಷಯವೇನು ಶರಣರೇ? ಪ್ರಭು ಬಿಜ್ಜಳರನ್ನು ವಿಧಿಸಿದ ಶಿಕ್ಷೆಯಿಂದ ಶರಣ ಮಾಚಿದೇವರು ಪಾರಾದರು. ಅಂತೆಯೇ ಕೊಲೆ ಆರೋಪದಿಂದ ಸಹ ಮುಕ್ತರಾದರು. ವಿಷಯವೇನು ವಿವರವಾಗಿ ಹೇಳಿ ಶರಣರೇ. ಮಾಚಿದೇವರನ್ನು ಕೊಲ್ಲಲು ಬಂದಿದ್ದ ಮದಿಸಿದ ಸಲಗನ ಕಣ್ಣು ಶರಣ ಮಾಚಿದೇವರ ತೇಜಸ್ಸಿಗೆ ಕುರುಡಾಯಿತು. ಕ್ಷೇತ್ರ ಇದಕ್ಕೆ ಓಡಿ ಹೋದ ಸಲಗ ರಾಜ ಬಿಜ್ಜಳರ ಗದ ಸ್ತಂಭವನ್ನೇ ಕಿತ್ತು ಹೋಗಿತ್ತು. ಸ್ವಯಂ ನಮ್ಮ ಬಿಜ್ಜಳ ಪ್ರಭುಗಳೇ ಮಾಚಿ
ಕ್ಷಮೆಯಾಚಿಸಲು ಬರುತ್ತಿದ್ದಾರೆ. ಬಿಜ್ಜಳ ಮಹಾರಾಜರಿಗೆ ಜಯವಾಗಲಿ. ಬಿಜ್ಜಳ ಮಹಾರಾಜರಿಗೆ ಬಿಜ್ಜಳ ಪ್ರಭುಗಳು ಇತ್ತ ಕಡೆಯೇ ಬರುತ್ತಿದ್ದಾರೆ. ಮಡಿವಾಳ ಮಾಚಿದೇವರಿಗೆ ಮಡಿವಾಳ ಮಾಚಿದೇವರಿಗೆ ಮಾಚಿದೇವರು ಸಹ ಇತ್ತ ಕಡೆಯೇ ಬರುತ್ತಿದ್ದಾರೆ. ಮಡಿವಾಳ ಮಾಚಿದೇವರಿಗೆ ಮಾಚಿದೇವರೇ, ತಾವು ಶಿಕ್ಷೆಯಿಂದ ಪಾರಾದ ಸುದ್ದಿಯನ್ನು ಕೇಳಿ ಸ್ವತಃ ನಮ್ಮ ಬಿಜ್ಜಳ ಪ್ರಭುಗಳು ತಮ್ಮಲ್ಲಿ ಕ್ಷಮೆಯಾಚಿಸಲು ಆಗಮಿಸುತ್ತಿದ್ದಾರೆ. ಬಿಜ್ಜಳ ಮಹಾರಾಜರಿಗೆ ಬಿಜ್ಜಳ ಮಹಾರಾಜರಿಗೆ ದಯಮಾಡಿ ನನ್ನನ್ನು ಮನ್ನಿಸಿ. ನಿಮ್ಮನ್ನು ಶಿಕ್ಷೆಗೆ ಗುರಿ ಮಾಡಿದೆ. ಎದ್ದೇಳಿ, ನನ್ನನ್ನು ಕ್ಷಮಿಸಿ. ಅಂತಹ ಮಹತ್ ಕಾರ್ಯವನ್ನು ನಾನೇನು ಮಾಡಿಲ್ಲ. ಹಲವು ಬಂಡುಕೋರರ ಮಾತುಗಳನ್ನು ಕೇಳಿ ನಿಮ್ಮನ್ನು ಶಿಕ್ಷೆಗೆ ಗುರಿ ಮಾಡಿದೆ. ನನ್ನ ಅಪರಾಧಗಳನ್ನು ಮನ್ನಿಸಿ. ನಮ್ಮ ಆಸ್ಥಾನಕ್ಕೆ ಬಂದು ನಮ್ಮ ಆತಿಥ್ಯ ಸ್ವೀಕರಿಸಬೇಕಾಗಿ ವಿನಂತಿ. ರಾಜ ಮರ್ಯಾದೆಗಳಿಗೆ ಪಾತ್ರವಾಗುವಂತಹ ಮಹತ್ ಕಾರ್ಯವನ್ನು ನಾನೇನು ಮಾಡಿಲ್ಲ. ಇದು ಪ್ರತಿಯೊಬ್ಬ ಪ್ರಜೆಗೂ ಇರುವ ಕರ್ತವ್ಯ ಮಾತ್ರ. ಪ್ರತಿಯೊಬ್ಬರು ದುರ್ಭಾವಗಳನ್ನು ನಿಗ್ರಹಿಸಲು ಮನಸ್ಸು ಮಾಡಿದರೆ ರಾಜ್ಯದಲ್ಲಿ ಎಲ್ಲೆಲ್ಲಿಯೂ ಸದ್ಭಾವ ಸದ್ಭಕ್ತಿಗಳೇ ನೆಲೆಸುವುದರಲ್ಲಿ ಸಂದೇಹವೇ ಇಲ್ಲ. ಅವಶ್ಯಕತೆ ಎನ್ನಿಸಿದಾಗ ನಾನೇ ತಮ್ಮ ಅರಮನೆಗೆ ಬಂದೆ. ನಾನು ಈಗ ಮಾಡಬೇಕಾದ ಕೆಲಸ ಇನ್ನೂ ಮುಗಿದಿಲ್ಲ. ಶರಣ ಸಮುದಾಯದವರಿಗೆ ಅವರವರ ಮಡಿ ಹಂಚಬೇಕಿದೆ. ನಾನು ಮೊದಲು ಈ ಕೆಲಸ ಮಾಡಬೇಕು. ತಾವು ದಯಮಾಡಿಸಿ, ನನಗೆ ಕಾಯಕ ಮುಖ್ಯ. ಬಹಳ ಸಂತೋಷ. ನಾನಿನ್ನು ಬರುತ್ತೇನೆ. ಬಿಜ್ಜಳ ಮಹಾಪ್ರಭುಗಳಿಗೆ ಬಿಜ್ಜಳ ಮಹಾಪ್ರಭುಗಳಿಗೆ ಬಿಜ್ಜಳ ಮಹಾಪ್ರಭುಗಳಿಗೆ ಶರಣು ಶರಣಾರ್ಥಿ. ವೀರ ಮಾಚಿದೇವರಿಗೆ ಶರಣು. ನೀವು ಮೃತ್ಯುವಿನೊಡನೆ ಸೆಣಸಾಡಿ ಗೆದ್ದು ಬಂದ ವಿಷಯವನ್ನು ನಮ್ಮ ಶರಣರು ಹಾಡಿ ಕೊಂಡಾಡುತ್ತಿದ್ದಾರೆ. ನಿಮ್ಮ ಧೈರ್ಯ ಶಕ್ತಿಯನ್ನು ಹಾಡಿ ಹೊಗಳುತ್ತಿದ್ದಾರೆ. ಎಲ್ಲ ಆ ಮಹಾಮಹಿಮ ಕಲಿದೇವನ ಲೀಲೆ. ಅವನೇ ನನ್ನ ಮೈದುಂಬಿ ಈ ಕಾರ್ಯವೆಸಗಿದ್ದಾನೆ. ಇದರಲ್ಲಿ ನನ್ನ ಪಾತ್ರ ಕಿಂಚಿತ್ತೂ ಇಲ್ಲ. ನನ್ನ ಗೆಲುವಿಗೆ ಅವನೇ ಸಕಾರಣ ಪ್ರೇರಣ. ಪಾಪಿಗೆ ಪ್ರಾಯಶ್ಚಿತ ಉಂಟು, ಪರವಾದಿಗೆ ಪ್ರಾಯಶ್ಚಿತ ಉಂಟು. ಶಿವಭಕ್ತನಾಗಿ ಅನ್ಯ ದೈವವನ್ನು ಪೂಜಿಸುವಂಗೆ ಪ್ರಾಯಶ್ಚಿತವಿಲ್ಲವೆಂದ ಕಲಿದೇವಯ್ಯ. ಮಧುವರಸರೆ, ಹರಳೇನೋಡು, ನಾನೀಗ ಕಾಯಕಕ್ಕೆ ಹೊರಟೆ. ಅರೆ, ಯಾವ ಕಾಯಕಕ್ಕೆಂದು ಕೇಳಲೇ ಇಲ್ಲವಲ್ಲ. ಯಾವ ಕಾಯಕ? ಕಲಾವತಿ ಹಾಗೂ ಶೀಲವಂತರ ಮದುವೆ ಸಿದ್ಧತೆಗಾಗಿ. ಮಾಚಿದೇವರೇ, ಆ ವಿಚಾರ. ಹರಳೇನವರೇ, ಈಗಾಗಲೇ ಈ ಮದುವೆ ಸುದ್ದಿ ನಮಗೆ ಮುಟ್ಟಿದೆ. ಮಹಾನವಮಿಯ ದಿವಸ ನಡೆಯಲಿರುವ ಈ ಶುಭ ಕಾರ್ಯಕ್ಕೆ ನಡೆಮಡಿ ಹಾಸಲು ನಾವೆಲ್ಲ ಸನ್ನದ್ಧರಾಗಿ ಹೊರಟಿದ್ದೇವೆ. ಆದರೆ ಆ ಬಗ್ಗೆ ಹೌದು ಮಾಚಯ್ಯನವರೇ, ನಮ್ಮ ಜೀವನ ಪರ್ಯಂತ ಮರೆಯಲಾಗದಂತಹ ಆ ಸುದಿನಕ್ಕಾಗಿ ನಾವಿಬ್ಬರು ಎದುರುಗೊಳ್ಳಲು ಸಿದ್ಧರಿದ್ದರೂ ಭೀತಿ ಅಲೆ ನಮ್ಮೆದೆಯನ್ನು ಬಡಿಯುತ್ತಿದೆ. ಬಿಜ್ಜಳ ದೊರೆಯವರೆಗೂ ಈ ವಿಷಯ ತಲುಪಿದ್ದು ಈ ಪ್ರತಿಲೋಮ ವಿವಾಹಕ್ಕೆ ಅವರು ನಿಷೇಧವನ್ನು ಹೇರಲಿದ್ದಾರೆ. ಮುಂದೆ ಇನ್ನೇನು ಸಂಭವಿಸುವುದೋ ಎಂಬ ಭಯಾಶಂಕೆ ನಮ್ಮನ್ನು ಕಾಡುತ್ತಿದೆ. ಮಧುವರಸರ ನುಡಿಯಲ್ಲಿ ದಿಟವಿದೆ. ಅನುಭವ ಮಂಟಪದ ಚರ್ಚೆಯಲ್ಲಿ ಕೈಗೊಂಡಲಾದ ತೀರ್ಮಾನಕ್ಕೆ ನಾವು ಬದ್ಧರಿದ್ದರೂ ಮುಂದೆ ಬರಲಿರುವ ದಿನಗಳ ಕುರಿತು ಆತಂಕಗೊಂಡಿದ್ದೇವೆ. ಶರಣರ ತಾತ್ವಿಕ ತಳಹದಿಯ ಮೇಲೆ ನಿಂತ ಮದುವೆ ಇದು. ಇದಕ್ಕೆ ಸಂಪ್ರದಾಯಗಳು ಅಡ್ಡಿಯಾಗಬಾರದು. ಸ್ವಯಂ ಬಸವೇಶ್ವರರೇ ಈ ಕಾರ್ಯ ನಡೆಯಲಿ ಎಂದು ಆಶೀರ್ವದಿಸಲಿಲ್ಲವೇ? ಇದಕ್ಕೆಲ್ಲ ಅಂಜಬೇಕಿಲ್ಲ. ದಿಟ್ಟ ಹೆಜ್ಜೆ ಇಟ್ಟು ನಮ್ಮ ಗುರಿಯತ್ತ ಸಾಗಬೇಕಿದೆ. ಜಡ್ಡು ಹಿಡಿದಿರುವ ಈ ಗೊಡ್ಡು ಸಂಪ್ರದಾಯಗಳನ್ನು ಮೆಟ್ಟಿ ನಿಲ್ಲಬೇಕಿದೆ. ಈ ಹಿಂದೆ ನಡೆದ ಘಟನೆಗಳನ್ನೇ ನೆನಪಿಸಿಕೊಳ್ಳಿ. ನಮ್ಮ ಶರಣ ಹರಳಯ್ಯನವರಿಗೆ ದೀಕ್ಷೆಯನ್ನಿತ್ತು ಅನುಭವ ಮಂಟಪಕ್ಕೆ ಕರೆತಂದಾಗ ಆದ ಅಲ್ಲೋಲ ಕಲ್ಲೋಲ ಎಷ್ಟು. ನಮ್ಮ ಶರಣ ಪಂಥದವರೇ ಆದ ಹಳೆ ಸಂಪ್ರದಾಯವಾದಿಗಳು ಇದನ್ನು ವಿರೋಧಿಸಲಿಲ್ಲವೇ? ಉಗ್ರ ಪ್ರತಿಭಟನೆ ನಡೆಸಲಿಲ್ಲವೇ? ಪ್ರಭು ಬಿಜ್ಜಳರಿಗೂ ಈ ಬಗ್ಗೆ ದೂರಲಿಲ್ಲವೇ? ಒಂದೇ ಎರಡೇ ಇಂತಹ ಪ್ರಸಂಗಗಳು ಬಂದಾಗ ಅಚಲವಾದ ನಿಷ್ಠೆಯಿಂದ ಧೈರ್ಯದಿಂದ ಎದುರಿಸಲಿಲ್ಲವೇ? ಈಗಲೂ ಹಾಗೆಯೇ ಕಿಂಚಿತ್ತು ಅಳುಕದೆ ಅಂಜದೆ ಮುನ್ನಡೆಯೋಣ. ನಾಳಿನ ಬಗ್ಗೆ ನಿಖರವಾಗಿ ಹೇಳಲು ಬರುತ್ತಿಲ್ಲ, ಆದರೆ ಇಂದಿನ ಪರಿಸ್ಥಿತಿ ತುಂಬಾ ಗಂಭೀರವಾಗಿದೆ. ಈಗಾಗಲೇ ಜನರಲ್ಲಿ ಭಯ, ಬೆದರಿಕೆ, ಶಂಕೆ ಸೃಷ್ಟಿ ಮಾಡಿದ್ದಾರೆ. ಮಧುವರ್ಸರೇ, ಹರಳಯ್ಯನವರೇ,
ಇಷ್ಟು ಅಗಾಧವಾದ ಶರಣ ಸಮೂಹವೇ ನಮ್ಮ ಬೆಂಬಲಕ್ಕಿರುವಾಗ ನಾವು ಎದೆಗುಂದುವುದು ತರವಲ್ಲ. ಏಳಿ ಎದ್ದೇಳಿ ಸಿದ್ಧರಾಗಿ ಇಟ್ಟ ಹೆಜ್ಜೆಯನ್ನು ಹಿಂತೆಗೆಯುವುದು ಬೇಡ. ಜಾತಿಗಳು ಮಾನವ ಕಲ್ಪಿತವೇ ವಿನ ದೇವ ನಿರ್ಮಿತವಲ್ಲ. ಶತಮಾನಗಳಿಂದ ಯಾವುದೇ ವಿರೋಧವಿಲ್ಲದೆ ನಡೆದು ಬಂದ ಈ ಒಪ್ಪಿದ ಮೌಲ್ಯಗಳನ್ನು ಮುರಿಯುವಾಗ ವಿರೋಧ ವ್ಯಕ್ತವಾಗುವುದು ಸಹಜವೇ. ನಮ್ಮ ಮನಸ್ಸುಗಳು ಪಕ್ವವಾಗಬೇಕೇ ವಿನ ಕಾಲವಲ್ಲ. ಧೈರ್ಯದಿಂದ ಈ ಮದುವೆ ಸಿದ್ಧತೆಗಳನ್ನು ಮಾಡಿ ಮಹಾನವಮಿಯ ದಿವಸ ನಡೆಯಲಿರುವ ಈ ಶುಭ ಕಾರ್ಯಕ್ಕೆ ನಾವೆಲ್ಲ ಸನ್ನದ್ಧರಾಗೋಣ. ನಾನಿನ್ನು ಬರುತ್ತೇನೆ. ಶರಣು ಶರಣಾರ್ಥಿ. ಮಡಿವಾಳ ಮಾಚಿದೇವರಿಗೆ ಕಲ್ಯಾಣ ನಗರಿಯ ಪ್ರಜೆಗಳೇ ಕೇಳಿ, ಇದು ಪ್ರಭು ಬಿಜ್ಜಳರ ರಾಜಾಜ್ಞೆ. ಹರಳಯ್ಯನ ಮಗನಿಗೂ ಮಧುವರಸನ ಮಗಳಿಗೂ ನಡೆಯಲಿರುವ ಪ್ರತಿಲೋಮ ವಿವಾಹಕ್ಕೆ ನಿಷೇಧವನ್ನು ಹೇರಲಾಗಿದೆ. ಯಾವುದೇ ಕಾರಣದಿಂದ ಈ ಮದುವೆ ನಡೆಯಕೂಡದು. ಯಾರು ಈ ಮದುವೆಗೆ ಭಾಗಿಯಾಗಕೂಡದು. ಈ ರಾಜಾಜ್ಞೆಯನ್ನು ಉಲ್ಲಂಘಿಸಿ ಹದ್ದು ಮೀರಿ ಮದುವೆಗೆ ಭಾಗಿಯಾದವರಿಗೆ ಮರಣದಂಡನೆ ವಿಧಿಸಲಾಗುವುದು. ಕೇಳ್ರಪ್ಪ ಕೇಳ್ರೆ, ಇದು ರಾಜಾಜ್ಞೆ, ಪ್ರಭು ಬಿಜ್ಜಳ ಮಹಾರಾಜರ ರಾಜಾಜ್ಞೆ. ಒಂದ್ವರ ಕೊಟ್ಟೆ ಒಂದು ಕೋಡಿ ರಮ್ಮ, ಕಸ್ತೂರಿ ರಂಗನಿಗೆ ಶಯನ ಮಾಡಿಸಿಕೊಂಡು ಅಪ್ಪ ರಂಗಯ್ಯನ ಮಗನಿಗೆ ಹೆಣ್ಕೋಡಿ ರಮ್ಮ, ಹೆಣ್ಕೋಡಿ ರಮ್ಮ, ಹೆಣ್ಕೋಡಿ ರಮ್ಮ, ಹೆಣ್ಕೋಡಿ ರಮ್ಮ. ಚಿಕ್ಕುಂಡೆಕಾಯಿ ಚಿಲುಕಾದ ಮುಳುಕಾದ ಚಿಕ್ಕರಸಿ ಮನೆಯೊಂದೆಣ್ಣೆಣ್ಣಿಲ್ಲವಮ್ಮ. ಒಂದ್ವರ ಕೊಟ್ಟೆ ಒಂದೆಣ್ಕೋಡಿ ರಮ್ಮ, ಕಾವುಟಿ ರಂಗನಿಗೆ ಕಸ್ತೂರಿ ರಂಗನಿಗೆ ಶಯನ ಮಾಡಿಸಿಕೊಂಡು ಅಪ್ಪ ರಂಗಯ್ಯನ ಮಗನಿಗೆ ಹೆಣ್ಕೋಡಿ ರಮ್ಮ, ಹೆಣ್ಕೋಡಿ ರಮ್ಮ, ಹೆಣ್ಕೋಡಿ ರಮ್ಮ, ಹೆಣ್ಕೋಡಿ ರಮ್ಮ. ಗಂಗವ್ವ ಗೌರವ್ವ ಬಾರೆ, ನಿಂಗವ್ವ ನೀಲವ್ವ ಬಾರೆ, ಸಂಗವ್ವ ಸಂಕ್ರವ್ವ ಬಾರೆ, ಜೋಕಾಲಾಡುದಕ ನಾವು 6 ಮಂದಿ ಮೋನಿದೋರು ಜೋಕಾಲಾಡುದಕ, ನಾವು 6 ಮಂದಿ ಮಿಂಚಿನವರು ಜೋಕಾಲಾಡುದಕ, ತಂಗಿ ಜೋಕಾಲಾಡುದಕ, ಜೋಕಾಲಾಡುದಕ. ಶರಣರೇ, ಶರಣು ಶರಣಾರ್. ಬಸವಣ್ಣನವರು ಮಂತ್ರಾಲೋಚನೆಯನ್ನು ನುಡಿಸುವ ಆ ಸಂಘ ಮೌನಿಯಾಗಿದ್ದಾನೆ. ನೋಡುವ ಕಂಗಳು ನೋಡದಂತಾಗಿದೆ. ಸಂಗಮೇಶನ ಮೌನಕ್ಕೆ ಅರ್ಥವಿಲ್ಲದಿಲ್ಲ. ಇಂದಿನ ಕಲ್ಯಾಣದ ನೆತ್ತರು ನಾಳಿನ ಹೂಗಳ ರಂಗಾದೀತು. ಕೀಳೆಂಬುದಿಲ್ಲದೆ ಎಲ್ಲವೂ ಮೇಲಾದವು. ಕ್ಷಮಿಸಿ ಬಸವೇಶ, ಕ್ಷಮಿಸಿ. ಕ್ಷಮೆ ನಿಮ್ಮ ದೊಡ್ಡ ಗುಣ. ನಾನು ನಿಮ್ಮನ್ನು ಕ್ಷಮೆ ಕೇಳುವ ಆನಂದದಲ್ಲಿದ್ದೆ. ಆದರೆ ಆಳುವರಸನಾಗಿ ನಾನು ನಿಮ್ಮಿಂದ ನಿಮ್ಮ ಕ್ಷಮಾಗುಣಗಳನ್ನು ಕಸಿದುಕೊಳ್ಳಬೇಕಾಗಿದೆ. ಗಂಭೀರದ ಈ ರಾತ್ರಿಯು ನಿಮ್ಮ ನಡುವಿನ ಸ್ಪಂದನದ ನರನಾಡಿಯನ್ನು ಕಿತ್ತು ಹರಿಯಲಿದೆ. ನನ್ನ ರಾಜಾಜ್ಞೆಯ ಡಂಗೂರಕ್ಕೆ ಕಿವುಡರಾದ ಆ ಹರಳಯ್ಯ ಮಧುವರಸರು ಮೇಲು ಕೀಳುಗಳ ಸಂಕರವನ್ನೇ ನಡೆಸಿಬಿಟ್ಟರು. ಆ ಕಲ್ಯಾಣ, ಈ ಕಲ್ಯಾಣವನ್ನು ನಿರ್ಮಾಣ ಕುಯ್ದಿದೆ. ಇನ್ನು ಆಗಬೇಕಾದ್ದೇನೂ ಇಲ್ಲ, ಆಗಬೇಕಾದ್ದೇ ಆಗಿದೆ. ಅಕಟಕಟ ಶಿವನೇ ನಿನಗಿಂತು ಕರುಣೆ ಇಲ್ಲ. ಅಕಟಕಟ ಶಿವನೇ ನಿನಗಿನಿತು ಕೃಪೆ ಇಲ್ಲ. ಏಕೆ ಹುಟ್ಟಿಸಿದೆ ಇಹಲೋಕದ ದುಃಖಿಯ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ ಕೇಳಯ್ಯ. ಅಣ್ಣ, ಅಣ್ಣ, ಸೆಕೆ ನುಡಿಯುವ ಬಸವೇಶ
ಮಕ್ಕಳು ನಮ್ಮ ಭವಿಷ್ಯವನ್ನು ನೋಡುತ್ತಿವೆ. ನೀನೆಟ್ಟ ಬೀಜ ಫಲ ಕೊಡುವುದನ್ನು ಕಾಣುತ್ತಿದ್ದೇವೆ. ಕೀಳಿಲ್ಲದ ನಾಡಿನಲ್ಲಿ ನಿನ್ನ ನುಡಿಯ ಜಯಘೋಷಗಳು ನಮ್ಮ ಕಿವಿಯಲ್ಲಿ ಮೊರೆಯುತ್ತಿವೆ ಅಣ್ಣ. ನಾವು ನೀವು ಬದುಕಿಲ್ಲದಿದ್ದರೂ ಬದುಕುಳಿಯುತ್ತೇವೆ ಅಣ್ಣ. ಅಣ್ಣ, ಅಲ್ಲಿ ನೋಡು, ಸಂಗಮ ನಿಮ್ಮನ್ನು ಕೈ ಬೀಸಿ ಕರೆಯುತ್ತಿದ್ದಾನೆ. ಅದಾವ ಕಾರಣಕ್ಕಾಗಿ ನಮ್ಮನ್ನು ಉಳಿಸಿದ್ದಾನೋ ಕೇಳಿಕೋ ಪ್ರಭು. ಹೋಗಿ ಬಾ ಬಸವೇಶ, ಹೋಗಿ ಬಾ. ತಂದೆ ನೀನು ತಾಯಿ ನೀನು, ತಂದೆ ನೀನು ತಾಯಿ ನೀನು, ನೀನು ಇಲ್ಲದೆ ಮತ್ಯಾರೂ ಇಲ್ಲ. ಹಾಲಲದ್ದು ನೀರಲದ್ದು, ಹಾಲಲದ್ದು ನೀರಲದ್ದು. ಕಳವಳಿದ ಕಲ್ಯಾಣ ರಣಹದ್ದುಗಳ ಪಾಲಾಯಿತು. ಏನು ಕೀಳುಗಳ ಸಂಘರ್ಷಣದ ಬಿರುಗಾಳಿಗೆ ಸಿಕ್ಕ ತೊರಗೆಲೆ ಆಯಿತು ನಮ್ಮ ಈ ಬಸವ ಕಟ್ಟಿದ ಮಹಾಮನೆ. ಬಲಿಗೆ ಕೊಳ್ಳು ಒಡ್ಡಿದ ದನಿ ಎತ್ತಿದ ಬಸವ ಅಣ್ಣನಂತೆ, ನಾವಾಗಲು ನಡೆಸಿದ ಸೆಣಸ ಬಂಡಾಯವಂತೆ. ಮೇಲೆದ್ದೆವೆಂಬುವ ನಾವೀಗ ಬಿದ್ದೆದ್ದೋಡುವ ಸ್ಥಿತಿ ದುರಂತ. ಭಕ್ತಿ ಯೋಗವ ತೋರಿದ ಬಸವ, ಕಾಯಕ ಮಾರ್ಗಿ ಸಿದ್ದರಾಮಯ್ಯ, ಅವರ ಜಂಜಡದಿಂದ ಶೂನ್ಯ ಕೆಳೆದ ಅಲ್ಲಮ, ಬಯಲ ತೋರಿ ಬಯಲಾಗಿ ಬಿಟ್ಟರಲ್ಲ. ಪ್ರಮದರ ಪ್ರಭೆ ಅಳಿದ ಆಗಸದಲ್ಲಿ ದಿಕ್ಕೆಟ್ಟ ಬಾವಳಿಗಳಂತಾದವೆಲ್ಲ ಮೊಳೆವ ಕುಡಿ ಬತ್ತಿತ್ತು. ಏನ ಬಿತ್ತುವೆವೋ, ಏನ ಬೆಳೆಯುವೆವೋ. ಹಾಲ ತೊರೆ ಬತ್ತಿ ನೆತ್ತರ ಹರಿದ ಈ ಕೆಂಭೂಮಿ ನಮ್ಮನ್ನೆಲ್ಲ ನುಂಗುತ್ತಿದೆ. ಯಾರಲ್ಲಿ, ಯಾವುದಲ್ಲಿ, ನಾವಲ್ಲಿ, ನಮ್ಮ ಇರುವಲ್ಲಿ, ನಮ್ಮ ಗುರಿಯಲ್ಲಿ, ಹತ್ತ ಸಾಗಿಸುವ ಆ ಛೇದನದಲ್ಲಿ, ದಿಕ್ಕುದೆಸೆ ಕಾಣದ ಈ ಕಾವಳದಲ್ಲಿ ನಮ್ಮ ಸಾಗುತ್ತ ನಮ್ಮ ಮೈ ದುಂಬಿ ಏಳು ಬಾ ದೇವಾ, ಉಘೆ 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 ಬಸವ ಅಳಿಯದಿರಿ ಬಸವ ಇತರೆ. ಅಣ್ಣನಿಲ್ಲದೆ ಕೆಟ್ಟವೆಂದರೆ ಬಸವ ಕೆಟ್ಟಾನು ಜೋಕೆ. ಹಣತೆ ಒಡೆದರೂ ಕುಡಿ ಬತ್ತಿಲ್ಲ, ಕುಡಿ ಜ್ವಾಲೆಯಾಗಿ ಪ್ರಕರಿಸುವುದನ್ನಿಲ್ಲಿ ನೋಡಿ. ನನ್ನ ತುಂಬಿದ ಚೇತನವೇ ಬಸವ. ನಾವು ಕಾಪಿಟ್ಟು ತಂದ ವಚನ ಭಂಡಾರಗಳಲ್ಲಿ ಬಸವನ ಸೊಲ್ಲನ್ನಾರಿಸಿ ನಮ್ಮ ನರನಾಡಿಗಳಲ್ಲಿ ಮಿಡಿಯುತ್ತಿರುವುದು ಬಸವನಲ್ಲವೇ? ಬಸವ ಪ್ರಭೆ ಪ್ರಕರಿಸಿ ತಂಬೆಳಕ ನೀಡಿದಂದು ನಾವೆಲ್ಲ ಋಣಮುಕ್ತರಾದೆವೆನ್ನೋಣ. ಶರಣರೇ, ಬನ್ನಿ ಕತ್ತಲಲ್ಲಿ ಗೂಢ ಸೇರೋಣ. ಮೂಡುವ ಮುಂಜಾನೆ ಜಗಜಗಲ ಮುಗಿಲಗಲ ಹಾರಿ ಬಸವ ಬೀಜವ ಬಿತ್ತೋಣ. ಕಾಗೆ ಕೋಗಿಲೆಗಳಾಗುವ ದಿನದತ್ತ ಸಾಗೋಣ. ಜೈ ಗುರು ಬಸವೇಶ. ಜಗದ ಕೊಳೆತೊಳೆವ ಮಾಚಿದೇವರಿಗೆ, ಜಗದ ಕೊಳೆತೊಳೆವ ಮಾಚಿದೇವರಿಗೆ, ವಚನಗಳನ್ನು ಕಾಪಾಡಿದ ಮಾಚಿದೇವರಿಗೆ, ವಚನಗಳನ್ನು ಕಾಪಾಡಿದ ಮಾಚಿದೇವರಿಗೆ. ಕಲಿದೇವಯ್ಯ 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 ಕಲಿದೇವಯ್ಯ, ಕಲಿದೇವರ ಕೃಪೆಯೋ, ಓ ಕಲಿದೇವರ ಕೃಪೆಯೋ. ಕಲ್ಯಾಣದ ನಗರದಲ್ಲಿ ಮಡಿವಾಳ ಮಾಚಯ್ಯ ಬಟ್ಟೆ ಹೊಗೆಯೋ ಕಾಯಕ ಮಾಡುತ್ತಾ ಜಾತಿ ಭೇದವ ತೊಳೆಯುತ್ತಿದ್ದ ಮಾಚಯ್ಯ ಮಾಚಯ್ಯ, ಮಡಿವಾಳ ಮಾಚಯ್ಯ ಮಡಿವಾಳ ಮಾಚಯ್ಯ.
ಶರಣ ಮತ್ತು ಪಂಡಿತನಾಗಿ. ಗಿರೀಶ್ ಮಾಧವ ಮತ್ತು ಕಂಸಾಳೆಯಾಗಿ. ಅರಿಯೇಗೌಡ ಪಂಡಿತ. ಗಗನಾಶ್ವರಿ ಮಾರುಕಟ್ಟೆದಾರ ಶರಣೆ. ವಸಂತಗೌಡ ಕಂಸಾಳೆ ಶರಣರು ರಾಜಭಟರು. ಸೈನಿಕ ಯತೀಶ್ ಗೌಡ ಅರಳೆಯರಾಗಿ.